का झंडा ऊंच महान, शिव का सदा होगा सम्मान, सर्व का पिता वो शिव भगवान, शिव का ज्ञान करे कल्याण। शिव का झंडा। मैं ज्वालामुखी योग तपस्या द्वारा कड़े संस्कारों के अंश मात्र को भी भस्म करूंगा संकल्पों में व्यर्थ और जीवन में साधारणता को समाप्त करूंगा। शिव जयंती फिर है आई, हर ज्योति जिसने जगाई, घर घर को स्वर्ग बनाने नई आशाएं लाई। शिव जयंती फिर है आई, हर ज्योति जिसने जगाई। घर एल्ला प्रीतिय सहोदर सहोदरी क्लेश कार्यक्रम ना भागवस्ता मनुष्य जगत ಮನುಷ್ಯನಾಗಿರ್ಬೇಕಾದ್ರೆ ಅವರಿಗೆ ಮನಃಶಾಂತಿ ಬೇಕು. ಮನಸ್ಸಿಗೆ ಶಾಂತಿ ಇಲ್ಲದಂತ ವ್ಯಕ್ತಿ ಅವ ಮನುಷ್ಯ ಅಂತ ಅನಿಸ್ಕೊಳ್ಳಲ್ಲ. ವಿಶೇಷವಾಗಿ ಇವತ್ತು ನಾವು ನೋಡ್ತಾ ಇದ್ದೇವೆ, ವೇಗವಾಗಿ ಬೆಳೆಯುತ್ತಾ ಇರುವಂತ ಜಗತ್ತು, ತಂತ್ರಜ್ಞಾನ ಆಧಾರಿತವಾದಂತ ಬದುಕು, ಒಂದು ಮೊಬೈಲ್ ಇದ್ರೆ ಸಾಕು ಜಗತ್ತೇ ನಮ್ದು ಅಂತ ಹೇಳುವಂತ ಒಂದು ಮನೋಭಾವನೆ, ಈ ರೀತಿಯಾಗಿ ಮನುಷ್ಯನ ಜೀವನ ಯಾವ ವ್ಯವಸ್ಥೆಯಲ್ಲಿ ನಡಿಬೇಕಿದ್ದ ಅದರಿಂದ ವಿಮುಖರಾಗಿ ಹೋಗ್ತಾ ಇದ್ದೇವೆ. ಅನಿವಾರ್ಯ ಇದೆಲ್ಲ, ಟೆಕ್ನಾಲಜಿಯ ಉಪಯೋಗಗಳು ಅನಿವಾರ್ಯ, ಆದ ಕಾರಣದಲ್ಲಿ ನಾವು ಮಾಡಲೇಬೇಕು. ಆದರೆ ಎಲ್ಲಿಂದ ನಾವು ಬಂದೆವೋ ಆ ಬಂದ ಜಾಗವನ್ನು ತಿರುಗಿ ನೋಡುವಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸಿಂಹನಡಿಗೆ ಅಂತ ಹೇಳ್ತಾರೆ, ಸಿಂಹ ಕೂಡ ಮುಂದೆ ಹೋಗಿ ಸ್ವಲ್ಪ ಮುಂದೆ ಹೋಗಿ ಒಮ್ಮೆ ತಿರುಗಿ ತಾನು ಬಂದ ಹೆಜ್ಜೆಗಳೇನು ಅಂತ ನೋಡ್ತಾರೆ. ಹೆದರಿಕೆಯಿಂದ ತಿರುಗಿ ನೋಡೋದಲ್ಲ, ಆದರೆ ಬಂದ ದಾರಿ ಏನು ಅಂತ ನೋಡುವಂಥದ್ದು. ಭಾರತ ದೇಶ ಜಗತ್ತಿನ ಅತ್ಯಂತ ಯಶಸ್ವಿ ರಾಷ್ಟ್ರ ಸಾವಿರಾರು ವರ್ಷದ ಹಿಂದೆ ಆಗಿತ್ತು, ಆಧ್ಯಾತ್ಮಿಕತೆ ನೆಲೆಯಲ್ಲೇ ಅದಾಗಿತ್ತು. ಆದರೆ ಪರಕೀಯರ ಆಕ್ರಮಣ, ಅದಕ್ಕೆ ಸರಿಯಾಗಿ ನಮ್ಮ ಮನಸ್ಸಿನ ಮೇಲೆ ಅವರು ಬೀರಿದಂಥ ಪ್ರಭಾವಗಳಿರ್ಬೋದು, ಅಥವಾ ನಾವು ನಮ್ಮ ಸ್ವಂತಿಕೆಯನ್ನು ಉಳಿಸಿಕೊಳ್ಳಿಕ್ಕೆ ಫೇಲ್ಯೂರ್ ಆಗಿರ್ಬೋದು, ಇದರಿಂದಾಗಿ ಒಂದು ರೀತಿ ಭಾರತ ತನ್ನ ಹಿಂದಿನ ಆಧ್ಯಾತ್ಮಿಕ ಕೊಡುಗೆಯಿಂದ ಸ್ವಲ್ಪ ದೂರ ಆಗಿರುವಂತ ನಾವು ಕಂಡಿದ್ದೇವೆ. ಪ್ರಾಯಶಃ ಬ್ರಹ್ಮಕುಮಾರಿ ಅಂತಹ ಈ ಒಂದು ದೊಡ್ಡ ವಿಶ್ವವಿದ್ಯಾನಿಲಯ ಇವತ್ತು ಜಗತ್ತಿಗೆ ಒಂದು ಆದರ್ಶಗಳನ್ನು ಮತ್ತೆ ಕೊಡ್ತಾ ಇದೆ. ಈ ದೇಶದಲ್ಲಿ ಆದರ್ಶಗಳಿಗೇನು ಕೊರತೆ ಇಲ್ಲ, ಆದರ್ಶವನ್ನು ಪ್ರೀಚ್ ಮಾಡುವವರಿಗೂ ಏನು ಕೊರತೆ ಇಲ್ಲ, ಆದರೆ ಅನುಷ್ಠಾನ ಮಾಡುವವರಿಗೆ ಕೊರತೆ ಇದೆ. ಇದು ಎಲ್ಲರೂ ನಾವೆಲ್ಲರೂ ಕೂಡ ಭಾಷಣ ಗಂಟೆಗಟ್ಟಲೆ ಭಾಷಣ ಮಾಡ್ತೀವಿ, ಆದರೆ ನಾವು ಆ ರೀತಿ ನಡ್ಕೊಳ್ತೇವೆ ಅಂತ ಹೇಳುವಂಥ ಆತ್ಮಾವಲೋಕನ ಮಾಡುವಂಥ ಕಾಲಘಟ್ಟ ಇದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿಯೇ ಈ ಆಜಾದಿ ಕಾ ಅಮೃತ್ ಮಹೋತ್ಸವ ಮುಂದಿನ 25 ವರ್ಷಗಳ ಕಾಲ ನಮ್ಮ ಕರ್ತವ್ಯವನ್ನು ನೆನಪಿಸಿ ಯಾವ ಪುಣ್ಯಭೂಮಿಯಲ್ಲಿ ನಾವು ಹುಟ್ಟಿದ್ದೇವೋ ಆ ತಾಯಿಯ ಸೇವೆ ಮಾಡುವಂಥ ತಮ್ಮ ಪೂರ್ಣ ಆ ವ್ಯವಸ್ಥೆಗಳನ್ನು ಅದರಲ್ಲಿ ಜೋಡಣೆ ಮಾಡಬೇಕು ಅಂತ ಹೇಳೋದಕ್ಕೆ ಈ ಕಾರ್ಯಕ್ರಮ ನಡೀತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮನುಷ್ಯನಿಗೆ ಪ್ರತಿಯೊಬ್ಬನಿಗೆ ಬೇಕು, ಗೆಲ್ತೇವೆ ಅಂತೇಳಿ ದೀಪ ಹಚ್ಚೋದಲ್ಲ, ಆ ದೀಪ ಹಚ್ಚಿದಾಗ ಹತ್ತಿರ ಇದ್ದವನ ಮುಖ ನೋಡಿ ಒಬ್ಬರಿಗೊಬ್ಬರು ಅರಿತು ಪ್ರೀತಿಸಿ ಪ್ರೀತಿ ವಿಶ್ವಾಸ ಮತ್ತು ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ಉಳಿಸ್ಕೊಳ್ಳಿಕ್ಕೆ ಆಗುತ್ತೆ ಅಂತ ಹೇಳಿದರು. ಹಚ್ಚುವೆನು ನಾ ಹಣತೆ ಕತ್ತಲನ್ನು ಗೆಲ್ಲುವೆನೆಂಬ ಜಿದ್ದಿನಿಂದಲ್ಲ, ಹಣತೆಯ ಬೆಳಕಿನಲ್ಲಿ ನಿನ್ನ ಮುಖ ನಾ ಕಂಡು ನನ್ನ ಮುಖ ನೀ ಕಂಡು ಒಬ್ಬರಿಗೊಬ್ಬರು ಅರಿತು ಪ್ರೀತಿಸಲಿ. ಮಧ್ಯದಿಂದ ಇಲ್ಲಿ ಬರುವ ಕಾರ್ಯಕ್ರಮ ಆಸೆ ಇತ್ತು, ಇವತ್ತದು ಕುಡಿ ಬಂದಿದೆ. ಶುಭ ದಿನದಂದು, ಶಿವರಾತ್ರಿಯ ಶುಭ ದಿನದಂದು ಬ್ರಹ್ಮಕುಮಾರಿ ಸಮಾಜ ನನಗೆ ತುಂಬ ಮೆಚ್ಚುಗೆಯ ಸಮಾಜ. ನೀವು ನಿಸ್ವಾರ್ಥ ಸೇವೆಯಿಂದ ಇಷ್ಟು ದಿವಸ ಪ್ರಪಂಚ ಉದ್ದಾರಕ್ಕೂ ಮಾಡ್ತಾ ಇದ್ದೀರ, ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದೊಂದು ಅವಕಾಶ ಸಿಕ್ಕಿದೆ. ನಿಮ್ಮ ನಿಸ್ವಾರ್ಥ ಸೇವೆಗೆ ಅವೆಲ್ಲರೂ ಚಿರಋಣಿಯಾಗಿರಬೇಕಾಗತ್ತೆ.
ಒಳ್ಳೆ ಕೆಲಸ ಮಾಡಿ ಹೇಳಿದ ಹಾಗೆ ಸ್ವ ಪರಿವರ್ತನೆ ಲೋಕ ಪರಿವರ್ತನೆ ಮಾಡಲು ಪ್ರಯತ್ನ ಮಾಡೋಣ. ಅವಾಗೆಲ್ಲ ಕಡೆ ಶಾಂತಿ ಸಮಾಧಾನ ಸೌಹಾರ್ದತೆ ಸಿಗುತ್ತೆ, ಸಿಗಲಿ ಅದಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳು ನಿಲ್ಲಿಸ್ತೇನೆ. श्री डी वी सदानंद गौड़ा जी जो आए थे, जो हॉनरेबल एमपी हैं और फॉर्मर हमारे चीफ मिनिस्टर ऑफ कर्नाटका रह चुके हैं, तो उनके भी शब्द बहुत अच्छे थे. कवि के बारे में उन्होंने बहुत अच्छा बोला कि लाइट से हम दूसरे को भी देख सके और सुख दुख में हमारा हेल्प रहे. और डॉक्टर आर चंद्रशेखर जी जो मैनेजिंग डायरेक्टर है आरएमवी हॉस्पिटल के, तो यहाँ आए हैं, हमें बहुत अच्छा लगा है और हमें हमें बेस्ट विशेस दिया है और ये ज्ञान के बारे में उन्होंने दो तीन शब्द बोले. फिर हमारे फिर है आई हर ज्योति जिसने जगाई, शिव जयंती फिर है आई हर ज्योति जिसने जगाई, घर घर को स्वर्ग बनाने नई